टिप्पाणे येथे शहर व ग्रामीण पोलीस स्थानकाच्या नूतन इमारतीचे उद्घाटन. उद्घाटन प्रसंगी विविध मान्यवरांची उपस्थिती. कर्नाटक पोलीस देशात सर्वश्रेष्ठ आहे. राज्यातील 1,00,000 प्रामाणिकपणे काम करणाऱ्या पोलिसांच्या कारकिर्दीवर डाग निर्माण करणाऱ्या PSI नेमणूक भ्रष्टाचार प्रकरणी सखोल चौकशी करून यामध्ये सहभागी कोणाची गय केली जाणार नसल्याचे प्रतिपादन राज्याचे गृहमंत्री आमदार आरग ज्ञानेंद्र यांनी केले आहे. ते येथील राज्य सरकारच्या 2,45,00,000 कोटीच्या निधीतून निर्मिती निप्पाणी शहर व निप्पाणी ग्रामीण पोलीस स्थानकाच्या नूतन इमारतीच्या उद्घाटन प्रसंगी बोलत होते. कार्यक्रमाच्या अध्यक्षस्थानी धर्मादाय वक्फ व हज मंत्री आमदार शशिकला जोले होत्या. तर व्यासपीठावर खासदार अण्णासाहेब जोले, जिल्हा पोलीस प्रमुख डॉक्टर संजय पाटील, अतिरिक्त जिल्हा पोलीस प्रमुख नहालिंग नंदगावी, DYSP बसवराज यलिगार, नगराध्यक्ष जयवंत भाटले, उपनगराध्यक्ष नीता बागडे, सभापती राजू गुंदेशा आदी उपस्थित होते. यावेळी पुढे बोलताना आमदार आरग ज्ञानेंद्र म्हणाले, निप्पाणी हे कर्नाटकातील एक शक्तीस्थळ आहे. छत्रपती शिवाजी महाराजांच्या संस्काराने पावन झालेली भूमी आहे. या ठिकाणी पोलीस स्थानक इमारतीची गेल्या अनेक वर्षांपासून मागणी होती. त्याच्या पूर्ततेकरिता आमदार जोल्ले यांनी पाठपुरावा केल्याने आज निप्पाणीकरांना 2,45,00,000 कोटी निधीतून सुसज्ज अशी इमारत निप्पाणी ग्रामीण आणि शहर पोलीस स्थानकाला मिळाली आहे. या माध्यमातून पोलिसांना प्रभावीपणे काम करता येईल. ते म्हणाले की PSI भरती भ्रष्टाचार प्रकरण पोलीस खात्यावर लागलेला डाग आहे. तो पुसून पोलिसांना सन्मान मिळवून देण्यासाठी सरकार प्रामाणिक आणि निरपेक्षपणे काम करण्यात येत आहे. आतापर्यंत या प्रकरणी 50 जणांना अटक करण्यात आली आहे. त्यामध्ये 25 पोलीस कॉन्स्टेबल आणि इतर 25 जणांमध्ये वरिष्ठ पोलीस अधिकाऱ्यांचा समावेश आहे. या प्रकरणाचा छडा लागून दोषींना जेलमध्ये पाठवून अन्यायग्रस्तांना न्याय मिळेपर्यंत सरकार काम करत आहे. मात्र विरोधक या मुद्द्याचा भाव करून अपप्रचार करण्यातच समाधान मानत आहेत. अल्ली अनेक ಹಳೆಯ ವಸ್ತುಗಳು ಇದನ್ನೆಲ್ಲ ಇಟ್ಟಿದ್ದಾರೆ. ಹಾಗೆ ಆರಂಭದಿಂದ ಪೊಲೀಸ್ ಕೆಲಸ ಮಾಡ್ತಾ ಬಂದಿದೆ ಅಂತ ನಾನು ನಿನ್ನೆ ಹೇಳಿದೆ. ಯಾರು ಈ ರೀತಿ ಪ್ರಾಣಾರ್ಪಣೆ ಮಾಡಿ ಸಾರ್ವಜನಿಕರ ರಕ್ಷಣೆ ಮಾಡಿದ್ದಾರೆ, ಅದಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ, ಆ ರೀತಿ ಹುತಾತ್ಮರಾಗಿರ್ತಕ್ಕಂತ ಪೊಲೀಸರ ಫೋಟೋ ಹಾಕಬೇಕಂತ. ಎಲ್ಲ ಫೋಟೋಗಳು ಅಲ್ಲಿ ಬರಬೇಕು. ಡೆಲ್ಲಿನಲ್ಲಿ ಇರ್ತಕ್ಕಂಥ ಮ್ಯೂಸಿಯಂನಲ್ಲಿ, ರಾಷ್ಟ್ರೀಯ ಮ್ಯೂಸಿಯಂನಲ್ಲಿ ಇವೆಲ್ಲವನ್ನೂ ಕೂಡ ಮಾಡಿದ್ದಾರೆ, ಒಂದು ಹೆಸರು ಬರೆದಿಟ್ಟಿದ್ದಾರೆ. ನಿಮ್ಮೂರಿನಲ್ಲಿ ಯಾರಾದರೂ ಪೊಲೀಸರು ತೀರ್ಕೊಂಡ್ರು ಕೂಡ ಅಲ್ಲಿ ಅವರ ಹೆಸರು ಇರ್ತದೆ. ಆ ರೀತಿಯಲ್ಲಿ ಅದನ್ನ ಪ್ರಿಸರ್ವ್ ಮಾಡುವಂಥ ಕೆಲಸ ನಡೀತದೆ. ಕಾರಣಿಸ್ತಾನೆ ಇವತ್ತು ಪೊಲೀಸರಿಗೆ ಸಂಬಳ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಎಲ್ಲ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋದು ಮುಖ್ಯ ಅಲ್ಲ. ಅವರು ಆ ರೀತಿ ಶೌರ್ಯದಿಂದ ಇವತ್ತು ಹೋರಾಟ ಮಾಡಿ ನಮ್ಮ ಬದುಕನ್ನು ಕಾಪಾಡುವಂಥದ್ದು ಬಹಳ ಮುಖ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯನ್ನು ಸದೃಢಗೊಳಿಸಿದ್ದೇವೆ. ತಮಗೆ ಗೊತ್ತಿದೆ ಎಲ್ಲವೂ ಸರಿಯಾಗಿದೆಯಾ ಅಂತ ಹೇಳಿದ್ರೆ ಎಲ್ಲವೂ ಸರಿಯಾಗಿಲ್ಲ. 100% ತಿಳಿತಿದ್ದ ಹಾಗೆ JCB ಅಡ್ಡನಿಟ್ಟು ಪಿಸ್ತೂಲ್ ಹಿಡ್ಕೊಂಡು ನಿಂತ್ಕೊಂಡಿದ್ರು. ಬಾ ನೀನು ಹೋಗು, ನೀನು ಹೆಂಗ ಹೋಗ್ತೀಯ ಅಂತ ಅವ್ರು ತಡಿದೇ ಇದ್ರು. ಇವತ್ತು ಬಾಂಬೆನಲ್ಲಿ ಹೋಗಿ ಅದನ್ನು ಸೇರ್ತಿದ್ದ ಸಮುದ್ರದಲ್ಲಿ ನಮ್ಗೆ ಹಿಡೀಲಿಕ್ಕೆ ಆಗ್ತಿರ್ಲಿಲ್ಲ. ಕೇವಲ 2 ಗಂಟೆ ಒಳಗಾಗಿ ಅವ್ರನ್ನ ಹಿಡಿದು. ಇದು ಪೊಲೀಸ್, ಇದು ನಾವು ಹೆಮ್ಮೆ ಪಡುವಂತ ಪೊಲೀಸ್. ಹೀಗಾಗಿ ಇಂಥ ಅನೇಕ ಶೌರ್ಯ ಶಾಲೆಗಳು, ಧೈರ್ಯ ಶಾಲೆಗಳು ಕಾಲಿನಿರ್ತಕ್ಕಂಥ ಪೊಲೀಸರ ದೊಡ್ಡ ತಂಡ ಇದೆ. ಅಲ್ಲೊಂದು ಇಲ್ಲೊಂದು ಅಪಾದನೆ ಮಾಡ್ತಕ್ಕಂಥ ಕಪ್ಪು ಚುಕ್ಕೆಗಳು ಇದ್ದಾವೋ ನಾವು ಆದಷ್ಟು ಅಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಎರಡೂ ಪೊಲೀಸ್ ಸ್ಟೇಷನ್ನ ಇವತ್ತು ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ಎರಡೂ ಪೊಲೀಸ್ ಸ್ಟೇಷನ್ನಲ್ಲಿ ಒಳ್ಳೆಯ ಕೆಲಸ ಆಗಲಿ. ಇಲ್ಲಿ ಬಂದಾಗ ಅಣ್ಣಾ ಸಾಹೇಬರು ಮತ್ತು ಶಶಿಕಲಾ ಸಹೋದರಿ ಹೇಳ್ತಾ ಇದ್ರು, ಇಲ್ಲಿ ನಮ್ದು ಒಂದು ಒಳ್ಳೆ ಪೊಲೀಸ್ ಟೀಮ್ ಇದೆ ಅಂತ. ಒಳ್ಳೆ DYSP ಇದ್ದಾರೆ, ಒಬ್ಬ ಒಳ್ಳೆ ಇನ್ಸ್ಪೆಕ್ಟರ್ ಇದ್ದಾರೆ, 2 ಜನ ಒಳ್ಳೆ SI ಇದ್ದಾರೆ. ನಾನು ನೋಡ್ತಾ ಇದ್ದೆ ಇಲ್ಲಿ ಕ್ರೈಮ್ ಕಮ್ಮಿ ಇದೆ, ಯಾಕಂದ್ರೆ ಒಳ್ಳೆ ಟೀಮ್ ಇದ್ದಲ್ಲಿ ಕ್ರೈಮ್ ಕಮ್ಮಿ ಇದೆ. ಯಾವ ವೇಳೆ ಬೋಲ್ತಾನ ಮಂತ್ರಿ ಶಶಿಕಲಾ ಜೊಲ್ಲೆ ಮನಾಲ್ಯ, ರಾಜ್ಯ ಸರ್ಕಾರದ ಸಹಕಾರಾನೆ ಗೆಲ್ಯ ಅನೇಕ ವರ್ಷಾಪಾಸೂನ್ ಅಸಲೇಲಿ ನಿಪ್ಪಾಣಿ ಪೊಲೀಸ್ ಸ್ಥಾನಕಾಚ ನೂತನ ಇಮಾರತಿಚಾ ಪ್ರಶ್ನ ನಿಕಾಲಾತ್ ಲಾಗ್ಲಾ ಆಹೆ. ಯಾಸಾಠಿ ಗೃಹ ಖಾತ್ಯಾಕಡೂನ್ 2,45,00,000 ಕೋಟಿಚಾ ನಿಧಿ ಖರ್ಚ ಕರಣ್ಯಾತ್ ಆಲಾ ಅಸೂನ್, सुसज्ज अशा या इमारतीचे आज लोकार्पण करण्यात आले आहे. स्थानकाच्या सुमारे 7 एकर असलेल्या जागेत ब्रिटिश कालीन बांधकाम होते. या ठिकाणी सुसज्ज पोलीस स्थानकाबरोबर सुसज्ज पोलीस वसाहत बनविण्यात आली आहे. त्याचबरोबर या ठिकाणी असलेल्या हुतात्मा स्मारकाचे सुशोभीकरण करण्यात येत असून उद्यान निर्मिती केली जाणार आहे. 2008 ನಾನು ಈ ಪೊಲೀಸ್ ಸ್ಟೇಷನ್ ಅನ್ನು ನೋಡ್ತಾ ಇದ್ದೇನೆ. ಸುಮಾರು ವರ್ಷಗಳಿಂದ ಈ ಒಂದು ಭಾಗದಲ್ಲಿ ಈ ಒಂದು ಪೊಲೀಸ್ ಠಾಣೆ 7 ಎಕರೆಯಲ್ಲಿ ನಮ್ಮ ಈ ಒಂದು ಕ್ಯಾಂಪಸ್ ಇದೆ, ಪೊಲೀಸ್ ಸ್ಟೇಷನ್ ಕ್ಯಾಂಪಸ್ ಇದೆ. ಮತ್ತು ವಿಶೇಷವಾಗಿ
ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ನಿಪ್ಪಾಣಿಯಿಂದ ಬಹಳಷ್ಟು ಸ್ವಾತಂತ್ರ್ಯ ಯೋಧರು ತಮ್ಮ ವೀರ ಮರಣವನ್ನ ಹೊಂದಿರತಕ್ಕಂತ ಒಂದು ಇತಿಹಾಸ ಇದೆ ಆ ಇತಿಹಾಸಕ್ಕೆ ಒಂದು ಕುರುಹಾಗಿ ಈ ಒಂದು ಪೊಲೀಸ್ ಸ್ಟೇಷನ್ ಕ್ಯಾಂಪಸ್ ಅಲ್ಲಿನೇ ಅವರ ಒಂದು ಸ್ಮರಣೆಯನ್ನ ಸ್ಮಾರಕ ಚಿಹ್ನೆಯನ್ನ ಇಲ್ಲಿ ಮಾಡಿದ್ದಾರೆ ಈ ಒಂದು ಭಾಗತಿಲನ ಮೊದಲು ಬೆಟ್ಟಿ ಕೊಟ್ಟಾಗ 2009-10 ರಲ್ಲಿ 7 ಎಕರೆ ಸುಂದರವಾದಂತ ಜಾಗ ಇದೆ ಬಟ್ ಪೊಲೀಸರಿಗೆ ಕೆಲಸ ಮಾಡಬೇಕು ಅಂತಂದ್ರೆ ನಮ್ಮ ಪಿಎಸ್ಐ ಸಿಪಿ ಅವರಿಗೆ ಬಿಲ್ಡಿಂಗ್ ಯಾವುದೋ ಬ್ರಿಟಿಷರ ಕಾಲದಿತ್ತು ಹಂಚಿನ ಬಿಲ್ಡಿಂಗ್ ಇತ್ತು ಅವರು ಯಾಕೆ ಕೆಲಸ ಮಾಡ್ತಾರೋ ಅಂತ ಹೇಳಿ ನನಗೆ ಒಂದತರ ಕನಿಕರ ಬರ್ತಿ ಪ್ರತಿ ಮಳೆಗಾಲದಲ್ಲಿ ಅಲ್ಲಿ ಸೋರ್ತಿತ್ತು ಅವರ ಡಾಕ್ಯುಮೆಂಟ್ಸ್ ಇಡಕ್ಕೂ ಜಾಗ ಇರಲಿಲ್ಲ ಅವರಿಗೆ ಕೂಡಕ್ಕ ಜಾಗ ಇರಲಿಲ್ಲ ಅದರ ಜೊತೆಗೆ ನಮ್ಮ ನಿಪ್ಪಾಣಿ ಪೊಲೀಸ್ ಸ್ಟೇಷನ್ ಒಂದು ಇತಿಹಾಸ ಏನು ಅಂತಂದ್ರೆ ಪ್ರತಿ ಗಣೇಶ ಉತ್ಸವದಲ್ಲಿ ಅದ್ದೂರಿಯಾಗಿ ಸಾರ್ವಜನಿಕವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಗಣಪತಿಯನ್ನ ರೂರಲ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಗ್ರಾಮೀಣ ಭಾಗದ ಜನತೆಗೆ ಒಂದು ದಿನ ಪ್ರಸಾದ ವ್ಯವಸ್ಥೆ ಶಹರದಲ್ಲಿ ಶಹರದ ಒಂದು ಪ್ರಸಾದ ವ್ಯವಸ್ಥೆಯನ್ನ ಬಹಳ ಒಳ್ಳೆ ರೀತಿಯಿಂದ ಮಾಡ್ತಾ ಬಂದಿದ್ದಾರೆ ಇದರಿಂದ ಪೊಲೀಸರಿಗೂ ಮತ್ತೆ ಸಾಮಾನ್ಯ ಜನರಿಗೆ ಏನು ಒಂದು ಅಂತರ ಇರ್ತದೆ ಹೆದರಿಕೆ ಇರ್ತದೆ ಆ ಹೆದರಿಕೆವನ್ನ ಒಂದು ದೂರ ಮಾಡುವಂತ ಪ್ರಯತ್ನ ಆ ಒಂದು ಸಾಮೂಹಿಕ ಗಣೇಶ ಚತುರ್ಥಿಯಿಂದ ಇಲ್ಲಿ ಆಗ್ತಾ ಇದೆ ಯಾ ಪ್ರಸಂಗಿ ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ ಹಾಲ್ ಶುಗರ್ಚೆ ಅಧ್ಯಕ್ಷ ಚಂದ್ರಕಾಂತ್ ಕೋಟಿವಾಲೆ ಸಂಚಾಲಕ ಪಪ್ಪು ಪಾಟೀಲ್ ನಗರ ನಿಯೋಜನ ಅಧ್ಯಕ್ಷ ಅಭಯ ಮಾನ್ವಿ ಭಾಜಪ ಶಹರಾಧ್ಯಕ್ಷ ಪ್ರಣವ್ ಮಾನ್ವಿ ಮಹಿಳಾಧ್ಯಕ್ಷ ಪ್ರಾಧ್ಯಾಪಕ ವಿಭಾವರಿ ಖಾಂಡ್ಕೆ ಗ್ರಾಮೀಣ ಅಧ್ಯಕ್ಷ ಸರೋಜಿನಿ ಜಮದಾಡೆ ನಗರ ಸೇವಕ ಸಂತೋಷ್ ಸಾಂಗಾಂವ್ಕರ್ ದಾದಾರಾಜೆ ದೇಸಾಯಿ ದತ್ತಾ ಜೋತ್ರೆ ಸದ್ದಾಂ ನಗರ್ಜಿ ಉದಯ ನಾಯಕ್ ನಗರ ಸೇವಿಕಾ ಆಶಾ ಟವಳೆ ರಂಜನಾ ಇಂಗವಲೆ ಅರುಣಾ ಮುಡ್ಕೂಡ್ ಸೋನಾಲಿ ಉಪಾಧ್ಯೆ ಉಪಾಸನಾ ಗಾರ್ವೆ ದೀಪಾಲಿ ಗಿರಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ರೇವತಿ ಮಠದ್ ಸಿಡಿಪಿಒಡಿ ಸುಮಿತ್ರಾ ಯಾಂಚಸಹ ಮಾನ್ಯವರಾಂಚಿ ಉಪಸ್ಥಿತ ಹೋತಿ ಉಪಸ್ಥಿತಾಂಚಿ ಸ್ವಾಗತ ವ ಆಭಾರ ಫೌಜದಾರ್ ಕೃಷ್ಣವೇಣಿ ಗುರ್ಲಸುರ್ ಯಾನಿ ಮಾನ್ಲೆ